ಸ್ನೇಹಿತರೆ ನಮಸ್ಕಾರ. ಇವತ್ತು ಬೆಳಿಗ್ಗೆ 6 ಗಂಟೆ ಆಗಿದೆ. ನಮ್ಮನೆ ಹತ್ರ ಇನ್ನೂ ಬೆಳಕಾಗಿಲ್ಲ. ವಾತಾವರಣ ಈ ರೀತಿಯಾಗಿದೆ, ನೋಡ್ಬೋದು ನೀವು. ನಾನಿವತ್ತು ನಿಮಗೆ ತಿಳಿ ಸಾಂಬಾರ್ ರೆಸಿಪಿನ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಇದು ನಮ್ಮ ಮನೆ ಮುಂದೆ ಇವತ್ತು ನಾನು ಹಾಕಿರುವಂಥ ರಂಗೋಲಿ. ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ತಿಳಿ ಸಾಂಬಾರ್ ರೆಸಿಪಿ ಮಾಡುವ ವಿಧಾನ: ಮೊದಲಿಗೆ ನಾವು ಮೆಣಸನ್ನು ಬೆಚ್ಚಗೆ ಮಾಡ್ಕೋಬೇಕು. ನಂತರದಲ್ಲಿ ಜೀರಿಗೆಯನ್ನು ಚಟಪಟ ಸಿಡಿಯುವ ರೀತಿ ಹುರ್ಕೋಬೇಕು. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಶುಂಠಿ ಇದನ್ನೆಲ್ಲ ಹಾಕೋಬೇಕು. ಹಾಕೊಳ್ಳೋರು ಬೆಳ್ಳುಳ್ಳಿನೂ ಕೂಡ ಹಾಕೋತಾರೆ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಆಡಿಸೋದಕ್ಕೆ ಹಾಕ್ಕೊಳ್ತಾ ಇಲ್ಲ, ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದರಿಂದ ಇಲ್ಲಿ ಬೆಳ್ಳುಳ್ಳಿ ನಾನು ಹಾಕಿಲ್ಲ, ಶುಂಠಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬೇಳೆ ಮತ್ತು ಟೊಮೊಟೊವನ್ನು ಮೊದಲೇ 3 ವಿಸಲ್ ಹಾಕಿಸಿ ಬೇಯಿಸಿ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಹಾಕಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಈ ಒಗ್ಗರಣೆ ಸಿಡಿದ ನಂತರ ರುಬ್ಬಿಟ್ಟಿದ್ದಂಥ ಮಿಶ್ರಣವನ್ನು ಇದರಲ್ಲೇ ಹಾಕಿ ಈ ಬೇಳೆ ಮತ್ತು ಟೊಮೊಟೊ ಬೇಯಿಸ್ಕೊಂಡಿದ್ದಂಥದ್ದನ್ನು ನಾನು ಈ ಮಂತಿಂದ ಟೊಮೊಟೊನ ಸ್ಮ್ಯಾಶ್ ಮಾಡಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಈ ಥರ ಕುದಿಯುವಂಥ ಸಂದರ್ಭದಲ್ಲಿ ಸ್ವಲ್ಪ ಅರಿಶಿನ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಣಸು, ಜೀರಿಗೆ, ಅರಿಶಿನ ಇದೆಲ್ಲ ನೆಗಡಿ, ಕೆಮ್ಮು, ಶೀತ ಈ ಥರ ಆಗಿದ್ದರೆ ತುಂಬ ಒಳ್ಳೆಯದಿರುತ್ತೆ. ನಾವು ದಿನನಿತ್ಯದ ಅಡುಗೆಯಲ್ಲಿ ಅರಿಶಿನ, ಇಲ್ಲೊಂದು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಿತ್ಯ ನಾವು ಅಡುಗೆ ಮಾಡಬೇಕಾದ್ರೆ ಅರಿಶಿನ, ಜೀರಿಗೆ, ಮೆಣಸು, ಹಸಿ ಶುಂಠಿ ಇದನ್ನು ಬಳಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದಕ್ಕೆ ಸ್ವಲ್ಪ ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ಹಾಕಿ ಈ ಹುಳಿ ಬಿಡುವಂಥ ಏನೊಂದು ವಿಡಿಯೋ ಸ್ಕಿಟ್ ಆಗಿದೆ ಇಲ್ಲಿ, ನೀವು ಹುಳಿನ ನೀರಲ್ಲಿ ಕಲಸಿ ಬಿಟ್ಕೊಳ್ಳಿ. ಇದು ಲಾಸ್ಟಿಗೆ ಸ್ವಲ್ಪ ನಾನು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈ ತಿಳಿ ಸಾಂಬಾರು ನಿಮಗೆ ನೆಗಡಿ, ಕೆಮ್ಮು, ಶೀತ, ಜ್ವರ, 4-5 ದಿವಸ ಜ್ವರ ಬಂದು ಬಾಯೆಲ್ಲ ಕೆಟ್ಟಿದ್ದಾಗ, ಮತ್ತು ಅದರ ಮದುವೆ ಫಂಕ್ಷನ್ಗಳು ಕಂಟಿನ್ಯೂಸ್ ಆಗಿ ಈ ಮಸಾಲೆ ಭರಿತ ಆಹಾರಗಳನ್ನು ತಿಂದು ಗ್ಯಾಸ್ಟ್ರಿಕ್ ಆಗಿದ್ದಾಗ, ಮತ್ತು ಆಹಾರ ಜೀರ್ಣ ಆಗದೇ ಇದ್ದಂಥ ಸಂದರ್ಭದಲ್ಲಿ ಈ ತಿಳಿ ಸಾಂಬಾರಲ್ಲಿ ಊಟ ಮಾಡೋದ್ರಿಂದ ನಮಗೆ ಪಚನಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಅವಾಗವಾಗ ಮಾಡಿಕೊಂಡು ತಿನ್ನಿ. ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.